नमस्कार नहीं नोड़ता सुद्दी समय न्यूज चैनल इदु लोकल एक्सप्रेस नानु महारुद्र डाकुळगि मत्ते होस होस सुद्दिगळन्नु होत्तुकोंडु नावु निम्म मुंदे बर्ता इद्दीवि ई दिनद हेडलाइन्स गळन्नु नोड्कोंडु बरोण कई मुगिदु करेदरु नन्न चुनावणा प्रचारक्के भगवंत खूब अवरु बरलिल्ल मोदी हेसर मेले अधिकारक्के बंद खूब अवरे निजवाद लक्की म्यान नानु 34 वर्षगळिंद बिजेपि कार्यकर्त कार्यकारिणी सभेयल्लि शासक प्रभु चौहान असमाधान चाइल्ड म्यारेज अंदरे अदोंदु जैल म्यारेज गे समा इंतह बाल्य विवाह घटनेगळु कंडुबंद्रे विद्यार्थिनियरु 1098 मत्तु 112 गे करे माडबेकु बाल्य अमूल्य अदन खुशियिंद अनुभविसबेकु नागण्ण गौड सलहे बाल्य विवाह निषेध कुरितु वाकथान मूलक नगरदल्लि जागृति न्यायाधीश सिद्धराम कनकट्टे अवरिंद वाकथान गे चालने कर्नाटक कालेजुवरेगे जयघोषगळ मूलक मेरवणिगे वाकथानल्लि पाल्गोंड शाला कालेजिन मक्कळु प्रौढ़शाला मक्कळ व्यक्तित्व विकसनक्कागि नवंबर 5 रंदु विवेक विद्यार्थी परीक्षा आयोजने नियोजित शिक्षकर बळि हेसरु नोंदायिसलु पूज्य श्री ज्योतिर्मयानंद श्रीगळ सलहे विजेतरिगे प्रथम स्थानदिंद 10ने स्थानदवरेगे बहुमान वितरणे जिला पंचायत सभांगणदल्लि जरुगिद बाल्य विवाह तडेगट्टुवल्लि अधिकारिगळ जवाबारी कुरित सभे मक्कळु ई देशद आस्ति इद्दंते अवर जीवन कित्तुकोळ्ळुव हक्कु यारिगू इल्ल के नागण्णगौड 15 ಪ್ರಕರಣಗಳ 687 ಕೆಜಿ ಗಾಂಜಾವನ್ನ ಧನ್ನೂರ್ ಗ್ರಾಮದ ಜೈವಿಕ ತ್ಯಾಜ್ಯ ವಿಲೇವಾರಿ ಘಟಕದ ಕುಲುಮೆಯಲ್ಲಿ ನಾಶ ಜಿಲ್ಲಾ ಪೊಲೀಸ್ ಅಧೀಕ್ಷಕರ ನೇತೃತ್ವದಲ್ಲಿ ಬೆಂಕಿಯಲ್ಲಿ ಸುಟ್ಟ ಗಾಂಜಾ ಎನ್ಡಿಪಿಎಸ್ ಕಾಯ್ದೆಯಡಿ ಜಿಲ್ಲಾ ಡ್ರಗ್ಸ್ ಡಿಸ್ಪೋಸಲ್ ಕಮಿಟಿಗೆ ಪಡೆದು ಗಾಂಜಾ ವಶ ವಾರ್ತೆಗಳ ವಿವರ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಹೆಸರಿನ ಮೇಲೆ ಎರಡು ಬಾರಿ ಅಧಿಕಾರಕ್ಕೆ ಬಂದ ಕೇಂದ್ರ ಸಚಿವ ಭಗವಂತ ಖೂಬ ಅವರೇ ನಿಜವಾದ ಲಕ್ಕಿ ಮ್ಯಾನ್ ನಾನು 34 ವರ್ಷಗಳಿಂದ ಪಕ್ಷದ ಸಕ್ರಿಯ ಕಾರ್ಯಕರ್ತನಾಗಿ ಸೇವೆ ಸಲ್ಲಿಸುತ್ತಾ ಬಂದಿದ್ದೇನೆ ಎಂದು ಅವರಾದ ಶಾಸಕರು ಹಾಗೂ ಮಾಜಿ ಸಚಿವರಾದ ಪ್ರಭು ಚೌಹಾಣ್ ಅವರು ಖೂಬ ಅವರ ಮೇಲೆ ತಮ್ಮ ಅಸಮಾಧಾನವನ್ನು ಹೊರಹಾಕಿದರು ಅವರಾದ್ನಲ್ಲಿ ನಡೆದ ಪ್ರಥಮ ಬಿಜೆಪಿ ಕಾರ್ಯಕಾರಿಣಿ ಸಭೆಯನ್ನು ಉದ್ಘಾಟಿಸಿ ಮಾತನಾಡುತ್ತಾ ನನಗೆ ರಸ್ತೆ ಮೇಲೆ ಗುಂಡು ಹೊಡೆದು ಮುಗಿಸಿ 6 ತಿಂಗಳಲ್ಲಿ ಉಪಚುನಾವಣೆ ನಡೆಸುತ್ತೇವೆ ಎಂದು ಖೂಬ ಬೆಂಬಲಿಗರು ಮಾತನಾಡಿರುವಂತ ವಿಷಯ ನನ್ನ ಕಿವಿಗೆ ಬಂದಿದೆ ಎಂದು ಚೌಹಾಣ್ ಅವರು ಖೂಬ ಅವರ ಮೇಲೆ ಗಂಭೀರ ಆರೋಪವನ್ನು ಮಾಡಿದ್ದಾರೆ 2023 ರ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಒಂದು ಕೈ ಮುಗಿದರೂ ಕೂಡ ಖೂಬ ಅವರು ನನ್ನ ಪ್ರಚಾರಕ್ಕೆ ಬರಲಿಲ್ಲ ಆದರೆ ನಾನು ಮಾತ್ರ ಅವರಿಗೆ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಟಿಕೆಟ್ ಗಿಟ್ಟಿಸುವಲ್ಲಿ ಸಾಕಷ್ಟು ಪ್ರಯತ್ನ ಮಾಡಿದ್ದೇನೆ ಅಷ್ಟೇ ಅಲ್ಲದೆ ಪಕ್ಷದ ವರಿಷ್ಠರ ಮುಂದೆ ಖೂಬ ಅವರಿಗೆ ಟಿಕೆಟ್ ಕೊಡದೇ ಇದ್ದರೆ ನಾನು ವಿಷ ಕುಡಿತೇನೆ ಅನ್ನುವಂತ ಮಾತನ್ನು ಕೂಡ ನಾನು ಹೇಳಿದ್ದೆ ಅನ್ನೋ ಮಾತನ್ನ ಸಭೆಯಲ್ಲಿ ಅವರು ಹೇಳಿದರು केस के लिए आए थे आप लोग आप तो 15 लोगों पे
अब राहुल जी डबल करते हैं, अरे आप गाड़ी टूट गया तो कार्यकर्ता तोड़ा है, माफ करो उसको। और आप कार्यकर्ता की बात करते हैं, कार्यकर्ता निष्ठावान तक बात करते हैं, इसीलिए मैं आपको बोल रहा हूं, बोला प्रभु चौहान लक्की पर्सन है, लक्की पर्सन है। मैं घर में सोया था, आगे बना दिया। मैं घर में सोया था, आगे मुझे बना दिया। अरे आपका आता पता नहीं था, आपका नसीब अच्छा है, नसीब अच्छा है। 2008 में कुछ लोग छोड़ के गए तो तू कहां से होता था एमपी? नहीं होता था तो तेरा नसीब अच्छा है, एमपी बन गया, मंत्री बन गया। और कार्यकर्ताओं पे अन्याय, मेरे पे अन्याय, पार्टी पे अन्याय। अब मैं अगर दुश्मन है तो मुझे उड़ा दे, तेरे साथ में गुंडा और गुंडे लोग घूम रहा है तुम। और कब फोन करके बुलाया करते, 6 महीने में हम वायलेशन करेंगे प्रभु चौहान। कैसा करेंगे? रोड पे होके गोली मारते रहे उसको, ऐसा इतना रोड पे घूम के तेरे साथ में गुंडे, भैया गुंडे, ब्रोकर है, मार सकता है मार दे, मेरे को मार दे। कमल को मत मार, कमल को मत मार, कमल देश का कमल है, कमल को मत मार, मुझे मार, मुझे आगे तुम इतना इतना चिढ़ है, दिल में चिढ़ है, कोई शूट कर दे। लेकिन मेरे कमल को क्यों मारता? अटल बिहारी क्यों मारता? मोदी क्यों मारता? वो उनके दिल में क्या है? मुझे फुल खिलाफ करने का, मुझे गिराने की कोशिश करने का। मैं नहीं गिरा तो केंद्र में जाने का, बड़े लोगों को बात करने का, फिर वो लोग मुझे बोलने का ये देश का चुनाव है, मोदी का चुनाव, प्रभु जी का, धोनी जी प्रज्वल का चुनाव नहीं रहता है क्या जल्दी चुनाव नहीं रहता, देश का चुनाव है, यह राज्य का चुनाव है। और मेरा राज्य का क्यों नहीं आया प्रचार में? अब तो बीजेपी के स्टार प्रचारक थे, आपने क्यों प्रचार में नहीं आया? और आप क्यों नहीं आया? चाइल्ड मैरिज अंदरे बाल्य विवाह, चाइल्ड म्यारेज अन्नो हेसरन्न केळिदीवि, आदरे चाइल्ड म्यारेज अंदरे अदोंदु जैल म्यारेज इद्दंते। बाल्य विवाह माडिरतक्कंत कुरितु दूरुगळु बंद्रे पालकरिगू मत्तु हुडुगनिगू जैले गति। अदरिंद इंतह घटनेगळु कंडुबंद्रे मदुवेगू मुंचे 112 मत्तु 1096 गे करे माडि तिळिसि मुग्ध हेण्णु मगुविन जीवन उळिसबेकेंदु राज्य मक्कळ हक्कुगळ आयोगद अध्यक्ष के नागण्णगौड अवरु तिळिसिदरु। विविध संस्थेगळ सहयोगदल्लि नगरद कर्नाटक कॉलेज सभांगणदल्लि हम्मिकोंडिरुवंत बाल्य विवाह निषेध कुरित जागृति कार्यक्रमदल्लि उद्घाटनेयन्न नेरवेरिसि अवरु मातनाडिदरु। ಪಾಲಕರಿಗೆ ತೊಂದರೆ ಆದರೆ ಇದೆ ಎಂದು ಚಿಕ್ಕ ಮಕ್ಕಳಿಗೆ ಮದುವೆ ಮಾಡಬಾರದು, ಬಾಲಕಿಯರು ಕೂಡ ಪಾಲಕರ ಬಗ್ಗೆ ವಿಚಾರಿಸದೆ ಬಾಲ್ಯ ವಿವಾಹ ವಿಷಯದಲ್ಲಿ ಹುಷಾರಾಗಿರಬೇಕೆಂದು ಸಲಹೆ ನೀಡಿದರು। ಒಮ್ಮೆ ಬಾಲ್ಯ ವಿವಾಹ ಆದರೆ ಜೀವನ ಪೂರ್ತಿ ಆಸ್ಪತ್ರೆಗೆ ಓಡಾಡಬೇಕಾಗುತ್ತೆ, ದೈಹಿಕವಾಗಿ ಸಾಕಷ್ಟು ಸ್ಥಿತಿಗತಿ ಹೊಂದದೇ ಇರುವಂಥ ಸಂದರ್ಭದಲ್ಲಿ ಚಿಕ್ಕ ವಯಸ್ಸಿನಲ್ಲಿ ಮದುವೆ ಮಾಡಿದರೆ ಜೀವನ ಪರ್ಯಂತವಾಗಿ ಆಸ್ಪತ್ರೆಗೆ ಓಡಾಡಬೇಕಾಗತಕ್ಕಂಥ ಒಂದು ಗಂಭೀರ ಪರಿಸ್ಥಿತಿ ಬಂದೇ ಬರ್ತದೆ। ಆದ್ದರಿಂದ ಬಾಲ್ಯ ಅತ್ಯಂತ ಅಮೂಲ್ಯ, ಅದನ್ನು ಖುಷಿಯಿಂದ ಅನುಭವಿಸಬೇಕೆಂದು ಮಕ್ಕಳಿಗೆ ಕರೆ ನೀಡಿದರು। ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗದ ಸದಸ್ಯರಾದ ಶಶಿಧರ್ ಕೋಸಂಬೆಯವರು ಮಾತನಾಡಿ, ಕಳೆದ 3 ವರ್ಷಗಳಲ್ಲಿ 45,557 ಬಾಲ್ಯ ವಿವಾಹಗಳು ನಡೆದು ಬಾಲ ತಾಯಂದಿರಾಗಿದ್ದಾರೆ, ಅಂದರೆ 18 ವರ್ಷದ ಒಳಗೆ ಮದುವೆ ಮಾಡಿಕೊಡಲಾಗಿತ್ತು, ಇದಕ್ಕೆ ಅಧಿಕಾರಿಗಳು ಮತ್ತು ಸಮಾಜವೇ ಕಾರಣ ಎಂದು ಹೇಳಬಹುದು ಎಂದು ಕಳವಳವನ್ನು ವ್ಯಕ್ತಪಡಿಸಿದರು। ಬಾಲ್ಯ ವಿವಾಹ ನಿಷೇಧ ಕುರಿತು ಸರ್ಕಾರಗಳು ಸಾಕಷ್ಟು ಯೋಜನೆಗಳು ಜಾರಿಗೆ ತಂದಿವೆ, ವಿವಿಧ ಸಮಿತಿಗಳು ತಮ್ಮ ತಮ್ಮ ಜವಾಬ್ದಾರಿಯನ್ನು ಸಮರ್ಥವಾಗಿ ನಿಭಾಯಿಸಿದ್ದೇ ಆದಲ್ಲಿ ಬಾಲ್ಯ ವಿವಾಹಗಳು ಅತ್ಯಂತ ಕಡಿಮೆಯಾಗ್ತವೆ। ಅಂಗನವಾಡಿ ಕಾರ್ಯಕರ್ತರು, ಆಶಾ ಕೆಲಸಗಾರರು ಹಾಗೂ ಶಿಕ್ಷಣ ಸಂಸ್ಥೆಗಳು, ಅಧಿಕಾರಿಗಳು ಜವಾಬ್ದಾರಿಯಿಂದ ಕಾರ್ಯ ಮಾಡಬೇಕಾಗಿದೆ, ಇದಕ್ಕೆ ಸಮಾಜವು ಕೂಡ ಅಷ್ಟೇ ಸಹಕಾರ ನೀಡಬೇಕಾಗುತ್ತೆ। ಇಂತಹ ಬಾಲ್ಯ ವಿವಾಹಗಳು ಕಂಡುಬಂದರೆ ಮಕ್ಕಳು ಮೊದಲು ತಮ್ಮ ಶಾಲೆಯ ಹೆಡ್ ಮಾಸ್ಟರ್, ನಂತರ ಪಂಚಾಯತ್ನ PDO, ಆಮೇಲೆ ಹತ್ತಿರದ ಪೊಲೀಸ್ ಠಾಣೆ ಹಾಗೂ ಅಧಿಕಾರಿಗಳಾಗಿರ್ತಕ್ಕಂಥ CDPO ಮತ್ತು DCPO ಅವರಿಗೆ ತಿಳಿಸಬೇಕೆಂದು ಮಾಹಿತಿ ನೀಡಿದರು। ಇದೇ ವೇಳೆ ಬಾಲ್ಯ ವಿವಾಹ ನಿಷೇಧ ಮಾಡಲಾಗಿದೆ, ಎಚ್ಚರ ಎನ್ನುವಂತಹ ಭಿತ್ತಿಪತ್ರಗಳನ್ನು ಬಿಡುಗಡೆ ಮಾಡಲಾಯಿತು। ವೇದಿಕೆ ಮೇಲೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಉಪನಿರ್ದೇಶಕರಾದ ಪ್ರಭಾಕರ್, ಪ್ರಮುಖರಾದ ರಜಿಯಾ ಬಳಬಟ್ಟಿ, ಡಾಕ್ಟರ್ ನಾಗರಾಜ್ ಎಂ, ಕರ್ನಾಟಕ ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ಮಲ್ಲಿಕಾರ್ಜುನ ಹಂಗರಗಿ, ಜಂಟಿ ನಿರ್ದೇಶಕರಾಗಿರುವಂತಹ ಸತೀಶ್ ಪಾಟೀಲ್, ವೆಂಕಟೇಶ್, ಟಿ ಶಿವಯ್ಯ ಸ್ವಾಮಿ, ಗೌರಿಶಂಕರ್ ಪರ್ತಾಪುರಿ ಸೇರಿದಂತೆ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು। ಈಗ ಜೈಲ್ ಮ್ಯಾರೇಜ್ ಆಗ್ಬೇಕಾಗಿದೆ ನೋಡಿ, ಅದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕು ನೋಡಿ। ನಿಮ್ಮ ಮನೆಯಲ್ಲಿ ಯಾರು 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 ಬರ್ತಿದ್ದಾರೋ ಗೊತ್ತಿಲ್ಲ, ಇವತ್ತು ರಾಷ್ಟ್ರಪತಿ ಆಗಿದ್ದಾರೆ,
ಮಹಿಳೆ ತಾಯಿ ಮಹಾತಾಯಿ ಎಲ್ಲೋ ಕೊನೆಗಿದ್ದಂಥವ್ರು. ನಿಮ್ಮಲ್ಲಿ ಯಾರು ಏನೇನು ಆಗ್ತಿರೋ ಗೊತ್ತಿಲ್ಲ. ದಯಮಾಡಿ ಓದೋದು ವಿದ್ಯಾರ್ಥಿಗಳು ನೀವೆಲ್ಲ ಮಕ್ಕಳು, ಮಕ್ಕಳು ಕೆಲಸ ಏನು? ಓದಬೇಕು, ಬರೀಬೇಕು. ವಿದ್ಯಾರ್ಥಿಯಾಗಿ ನಮ್ಮ ಕಲಿಯೋದಷ್ಟೇ ನಮ್ಮ ಕೆಲಸ. ಮದುವೆ ಆಗಲಿಕ್ಕೆ ವಯಸ್ಸಿದೆ, ಇನ್ನು ಬೇಕಾದಷ್ಟು ಕಾಲ ಇದೆ. ನಮ್ಮ ಬಗ್ಗೆ ಯೋಚನೆ ಮಾಡಲಿಕ್ಕೆ ನಮ್ಮ ಅಪ್ಪ ಅಮ್ಮದೇವರೇ ಇರ್ತಾರೆ. ಅವ್ರ ಬಗ್ಗೆ ಎಲ್ಲ ನಾವು ಯೋಚನೆ ಮಾಡಿ ನಮ್ಮ ಬಗ್ಗೆ ಎಷ್ಟು ತಲೆ ಕೆಡಿಸ್ಕೊಳ್ಳೋರು, ನಮ್ಮ ಅಪ್ಪ ಅಮ್ಮನಿಗಿಂತ ನಿಮಗಿಂತ ನಿಮ್ಮ ಬಗ್ಗೆ ತಲೆ ಕೆಡಿಸ್ಕೊಳ್ಳೋರು ಅಪ್ಪ ಅಮ್ಮನ ಬಿಟ್ಟರೆ ಯಾರೂ ಇಲ್ಲ. ತಿಳ್ಕೊಳ್ಳಿ, ಇವತ್ತು ನಮ್ಗೆ ಅರ್ಥ ಆಗಲ್ಲ. ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ, ಆದರೆ ಮದುವೆ ಆಗೋದು ಏನಿದ್ರು 18 ವರ್ಷ ತುಂಬಿದ ಮಾತ್ರ ಮದುವೆ ಆಗಲಿಕ್ಕೆ ನೀವು ಯೋಚನೆ ಮಾಡಿ. ಅದಕ್ಕಿಂತಲೂ ಇನ್ನೂ ಹೋಗ್ಬೋದು, 20 ವರ್ಷ 21 ವರ್ಷ ತನಕ ಮಕ್ಕಳು ಆಗ್ಬೋದು. ಒಂದು ಇನ್ನೊಂದು ಎರಡು ವಿಷಯ ನಿಮ್ಗೆ ಹೇಳೋದೇನು ಅಂತಂದ್ರೆ, ಹೇಳಿದ್ರು ರಾಘವೇಂದ್ರ ಅವ್ರು ತುಂಬಾ ಹೇಳಿದ್ರು, ಹೇಳ್ಬೇಕು ಮನೇಲಿ ಅಪ್ಪ ಅಮ್ಮ ಹೇಳ್ಬೇಕು, ಆಟ ಹಿಡಿಬೇಕು. ಎಲ್ಲದಕ್ಕೂ ಆಟ ಹಿಡಿತೀರಿ, ಇದಕ್ಕೆ ಆಟ ಹಿಡಿದೇವೆ ಹೆಂಗಾಗುತ್ತೆ? ಸೊ ಈ ದಿಕ್ಕಿನಲ್ಲಿ ನಾವೆಲ್ಲ ಗಟ್ಟಿತನವನ್ನ ಪ್ರದರ್ಶನ ಮಾಡ್ಬೇಕು. ಯಾವುದೇ ಕಾರಣಕ್ಕೂ ಕೂಡ 18 ಆಗದೆ ನನ್ನ ಕಾಲ ಮೇಲೆ ನಾವು ನಿಲ್ಲದೆ ನನ್ನ ಬದುಕನ್ನ ರೂಪಿಸ್ಕೊಳ್ದೇನೆ ನಾವು ಮದುವೆ ಮಾಡ್ಕೋಬಾರ್ದು. ಬೇರೆ ಅಕ್ಕಪಕ್ಕದಲ್ಲಿ ನನ್ನ ಫ್ರೆಂಡಿನ ಹೇಳ್ಬೇಕು ಅವ್ರಿಗೆ, ನಿನ್ ಬದುಕು ನಾಳೆ ಯಾವ್ದೋ ಒಂದು ಒಳ್ಳೆ ಕೆಲಸ ಸಿಕ್ಕೊಂಡು ಕೊಡಲಿ ಇದೆಯಲ್ಲ ಮುಂದ್ಗಡೆ. ಆ ಥರ ಅವ್ರ ಕಾಲ ಮೇಲೆ ತಾವು ನಿಂತ ಮೇಲೆ ನಿನಗೂ ಒಂದು ಅಧಿಕಾರ ಸಿಗುತ್ತೆ, ನಿನಗೂ ಸ್ವಾಭಿಮಾನ ಸಿಗುತ್ತೆ, ನಿನ್ನ ಗಂಡನೂ ನಿನ್ ಮಾತು ಕೇಳ್ತಾರೆ, ಆಗ ಸಂಸಾರ ಹೊಂದಾಣಿಕೆಯಿಂದ ನಡೆಯುತ್ತೆ. ಹಾಗೆ ನಿನಗೂ ಕೂಡ ಮನೆ ನಡೆಸ್ತಕ್ಕಂಥ ಕೆಪಾಸಿಟಿ ಮಕ್ಕಳಿಗೂ ಕೂಡ ಬಂದಿರ್ತಾರೆ. ಹಾಗಾಗಿ ಮತ್ತೆ ಮಕ್ಕಳು ಬೇಗನೆ ಪ್ರೆಗ್ನೆನ್ಸಿ ಆಗಿ ಆ ಮಗು ಮಾಲ್ ನ್ಯೂಟ್ರಿಷನ್ ಆಗುತ್ತೆ, ಆರೋಗ್ಯವಾದ ಮಕ್ಕಳು ಇರೋದಿಲ್ಲ, ಆ ಮಗು ಸಫರ್ ಆಗಬೇಕಾಗುತ್ತೆ. 18 ವರ್ಷದಿಂದ ಯಾರು ಬಾಲ್ಯಾವಸ್ಥೆಯವರು ಮಕ್ಕಳು ಗರ್ಭಿಣಿ ಆಗ್ತಾರೆ ಅವ್ರ ಮಕ್ಕಳನ್ನ ಇಟ್ಟರೆ ನೀವೆಲ್ಲ ಆಸ್ಪತ್ರೆಗೆ ಬರಬೇಕಾಗತ್ತೆ. ಸಾಯೋದಂತ ತಿಳ್ಕೊಳ್ಳಿ, ರೋಗಿಷ್ಟ ಮಗು ಹುಟ್ಟುತ್ತೆ, ಆ ಮಗಕ್ಕೆ ಕೈಗಾರ ಸರಿ ಇಲ್ಲ, ಸ್ವಾಧೀನಗಳಿರೋಲ್ಲ, ಆವಾಗ ಪೂರ್ತಿ ನೀವು ತಾಯಿಗಳಂತ ಅವ್ರು ಏನ್ ಮಾಡ್ಬೇಕಾಗತ್ತೆ ಅಂದ್ರೆ ಪೂರ್ತಿ ಆಸ್ಪತ್ರೆ ಹೊತ್ತು ಹೊತ್ತು ನೀವು ಸಾಯ್ಬೇಕಾಗತ್ತೆ. ಅದಕ್ಕಾಗಿ ಕೇವಲ 18 ವರ್ಷ ಆಟ ಆಡುವಂತ ವಯಸ್ಸದು, ಪಾಠ ಆಡುವುದಂತ ವಯಸ್ಸದು, ನೀವು ಬದುಕನ್ನ ಕಲಿಲಿಕ್ಕೆ ಇರ್ತಕ್ಕಂಥ ವಯಸ್ಸದು. ಈ ವಯಸ್ಸಿನಲ್ಲಿ ನಾವೇನ್ ಮಾಡ್ಬೇಕಾದ್ರೂ ಮಾಡ್ಬೇಕು, ಅದಾದ್ಮೇಲೆ ನೀವು ಮಾಡಿ ಅವಕಾಶಗಳಿದ್ದಾವೆ. ಅದಕ್ಕಾಗಿ ದಯಮಾಡಿ ನೀವು ಒಬ್ಬೊಬ್ಬರು ಒಂದೊಂದು ಚೈಲ್ಡ್ ಮ್ಯಾರೇಜ್ ಅನ್ನ ನಿಲ್ಸಿದ್ರೆ ಖಂಡಿತ ಅದೊಂದು ಇದಕ್ಕೆ ಹೋದಂಗೆ ಒಂದೊಂದು ಮನೆ ಉಳಿಸ್ತಾರೆ. ಒಬ್ಬೊಬ್ಬರಿಂದ ಅದೊಂದು ಬಾಲ್ಯ ವಿವಾಹವನ್ನು ತಡೆದ್ರೆ ಮಕ್ಕಳಿಂದ ಒಂದು ಮನೆ ಉಳಿಯುತ್ತೆ. ನಾವು ಮನೆ ಉಳಿಸ್ಬೇಕಾ ಮನೆ ಹಾಳು ಮಾಡ್ಬೇಕಾ? ಯಾರ್ಯಾರು ಚೈಲ್ಡ್ ಮ್ಯಾರೇಜ್ ಆಗ್ತಾ ಇದ್ರೆ ನೋಡ್ಕೊಂಡು ಸುಂದಿರ್ತಾರೋ ಅವರೊಂದು ಮನೆ ಹಾಳು ಮಾಡ್ತಾರೆ. ಯಾರ್ಯಾರು ಒಂದು ಚೈಲ್ಡ್ ಮ್ಯಾರೇಜ್ ಅನ್ನ ನಿಲ್ಲಿಸ್ತಾರೋ ಅವರೊಂದು ಮನೆ ಏನ್ ಮಾಡ್ತಾರೆ? ಉಳಿಸ್ತಾರೆ. ನಾವು ಮನೆ ಉಳಿಸೋರ ಮನೆ ಮುಳುಗಿಸೋರ ಮನೆ ಮುಳುಗಿಸೋರಾಗ್ಬೇಕು. ಈ ದಿಕ್ಕಿನಲ್ಲಿ ನಾವೆಲ್ಲ ಕೂಡ ಯೋಚನೆ ಮಾಡೋಣ ಅಂತ ಹೇಳ್ತಾ ಇನ್ನೊಂದು ಎರಡು ವಿಷಯದಲ್ಲಿ ಒಂದ್ಸಲ ನಾವೆಲ್ಲ ಸ್ಟೂಡೆಂಟ್ಸ್ ಇರೋದ್ರಿಂದ ಒಂದು ಮಾತು ಹೇಳ್ತೀನಿ ನಿಮಗೆ. ಏನು ಬೇಜಾರಾಗ್ತಾ ಇದೆಯಾ? ಗ್ರಾಮೀಣ ಪ್ರದೇಶದಲ್ಲಿ ನಮ್ಮ ಶಾಲೆಗಳಲ್ಲಿ ಇಂಗ್ಲಿಷ್ ಹೆಚ್ಚು ಕಲಿಬೇಕು. ನಾನು ಇವತ್ತು ಹೋಗಿದ್ದೆ ನಿಮ್ಗೆ, ಇದಕ್ಕೆ ಕೆಲವು ಮಕ್ಕಳನ್ನ ನೋಡಿಕ್ಕೆ ಹೋಗಿದ್ದೆ. ಎಲ್ಲದೂ ತೊಂದರೆ ಇಲ್ಲ, ಚೆನ್ನಾಗಿ ಆಕ್ಟಿವ್ ಆಗಿದ್ದಾರೆ, ಆಸಕ್ತಿ ಇದೆ, ಶಾಲೆಗೆ ಹೋಗ್ತಾ ಇದ್ದಾರೆ. ಆದರೆ ಹೆಣ್ಮಕ್ಳು ಗಂಡಮಕ್ಳು ಗ್ರಾಮೀಣ ಪ್ರದೇಶದ ಮಕ್ಕಳು ಕೂಡ ಇಂಗ್ಲೀಷನ್ನು ಕಲಿಬೇಕು. ಇಂಗ್ಲೀಷ್ ಕಲಿಬೇಕಾದ್ರೆ ತುಂಬ ಬರೋಲ್ಲ, ನಾನು ಓದೋ ಹಾಸ್ಟೆಲ್ಗಳಿಲ್ಲ ಇದನ್ನೇ ಹೇಳ್ತೀನಿ. ಓದಬೇಕಾದ್ರೆ ಕೆರೆ ಏರಿ ಮೇಲೆ ನಿಂತ್ಕೊಂಡು ಕೈ ಕಾಲೆಲ್ಲ ಆಡಿಸ್ಕೊಂಡು ಈಜು ಬರ್ತಾ, ಈಜು ಬರ್ಬೇಕಾದ್ರೆ ಏನು ಮಾಡಬೇಕು? ಕೆರೆ ಒಳಗೆ ಬೆಳಿಬೇಕು, ನೀರು ಬಿದ್ದರೆ ಈಜು ಬರುತ್ತೆ. ನೀವು ಯಾರು ಕೂಡ ಏನು ಮಾಡಬೇಕಂದ್ರೆ ಪ್ರತಿಯೊಬ್ಬರು ನಿಮ್ಮ ಅಕ್ಕಪಕ್ಕದವರು ಏನೇ ಮಾತಾಡಿದ್ರೆ ಇಂಗ್ಲೀಷ್ನಲ್ಲೇ ಮಾತಾಡಬೇಕು. 10 ಪೇಜು ಡೈಲಿ ಓದಬೇಕು, 5 ಪೇಜನ್ನ ಬರಿಬೇಕು. ಎಷ್ಟು ಓದಬೇಕು? 10 ಪೇಜ್ ಇಂಗ್ಲೀಷನ್ನ ಡೈಲಿ ಓದಬೇಕು. ಏನಾದರೂ ಓದಿ, ಪೇಪರ್ ಆದರೂ ಓದಿ, ಪುಸ್ತಕ ಆದರೂ ಓದಿ, ಡೈಲಿ ಎಷ್ಟು ಓದಬೇಕು? 10 ಪೇಜ್ ಓದಬೇಕು, 5 ಪೇಜು ಬರಿಬೇಕು. ಆಮೇಲೆ ನೀವು ಯಾವಾಗಲೂ ಇಂಗ್ಲೀಷಿಗೆ ಗುಣಗುಣ ಅಂತಿದ್ದಿರಲ್ಲ, ಈ ಗುಣಗುಣ ಅನ್ನೋದನ್ನೆಲ್ಲ ಇಂಗ್ಲೀಷಲ್ಲೇ ಗುಣಗುಣ ಅನ್ಬೇಕು. ಅಕ್ಕಪಕ್ಕ ಏನ್ ಮಾತಾಡ್ಬೇಕು? ಇಂಗ್ಲೀಷಲ್ಲೇ ಮಾತಾಡ್ಬೇಕು. ಇಂಗ್ಲೀಷಲ್ಲಿ ತಪ್ಪಾಗಿ ಮಾತಾಡಿದ್ರೆ ಯಾರಾದ್ರೂ ದಂಡ ಹಾಕ್ತಾರ? ಯಾರಾದ್ರೂ ಫೈನ್ ಹಾಕ್ತಾರ? ಯಾರು ಹಾಕಲ್ಲ. ಇಷ್ಟು ಮಾಡಿ ಇನ್ನು 6 ತಿಂಗಳಲ್ಲಿ ನೀವು ಇಂಗ್ಲೀಷ್ ಕಲಿದೆ ಹೋದ್ರೆ ನಾವು ನೀವು ಹೇಳಿದ ಅಪರಾಧ ಕೊಡ್ತೀವಿ. ನಾಳೆಯಿಂದ ಮಾಡ್ತೀರಾ? ನೋಡಿ, ಒಬ್ಬ ಉದಾಹರಣೆ ಯಾವ ಥರ ಅವ್ರಿಗೆ ಹೆಂಗೆ ಇದೊಂದು ಎಕ್ಸೈಸ್ ಹೆಂಗೆ ಅನುಕೂಲ ಆಯ್ತು ಅಂದ್ರೆ, ನಾವೆಲ್ಲ ರಾತ್ರಿ ಶಾಲೆಯಲ್ಲಿ ನಾನು ಒಂದು ಇದಕ್ಕೆ ಸೆಕ್ರೆಟರಿ ಆಗಿದ್ದೆ. ಅವರೊಬ್ಬ ಹೈ ಸ್ಕೂಲ್ ಟೀಚರು SSLC ಓದಿದ್ದ. ಸರ್ ನಮ್ಮ ಶಾಲೆಗೆ ಬನ್ನಿ ಸರ್, ನಾನು ಚೆನ್ನಾಗಿ ಕಲಿಸಿದ್ದೀನಿ, ಬೇಕಾದ್ರೆ ಅಬ್ಸರ್ವ್ ಮಾಡಿ ಸರ್ ಅಂತ ಹೇಳ. ಸರಿ ನೋಡೋಣ ಅಂತ ಹೇಳಿ ಹೋದೆ. ಶಾಲೆ ಏನು ಕಲಿಸಿದ್ಯಪ್ಪ ಅಂದರೆ, ಸರ್ ಇಂಗ್ಲೀಷ್ನೇ ಕಲಿಸಿದ್ದೀನಿ ಸರ್ ಅಂತ. ಇಂಗ್ಲೀಷ್ ಏನು ಕಲಿಸಿದ್ದಾರೆ ಅಂದರೆ, ಒಬ್ಬ ಎದ್ದ, ಸರ್ ಹೋಗ್ತಾ ಇದ್ದೀನಿ ಅನ್ನಕ್ಕೆ ಗೋಯಿಂಗು, ಹೋಗೇ ಹೋಗ್ತೀನಿ ಅನ್ನಕ್ಕೆ ಗೋಯಿಂಗೇ ಗೋಯಿಂಗು, ಬರ್ತ
ಇನ್ನೇನ್ ಕಲ್ಸಿದ್ದೀಯ ಅಂತಂದ್ರೆ ಸರ್ ಸ್ವಲ್ಪ ಇಂಗ್ಲಿಷ್ ಕೂಡ ಕಲ್ಸಿದೀನಿ, ಇನ್ನು ಪರಿಸರದ ಬಗ್ಗೆ ಕಲ್ಸಿದೀನಿ ಅಂತಂದ್ರೆ ಪರಿಸರದ ಮೇಲೆ ಏನ್ ಕಲ್ಸಿದ್ದಾನೆ ಅಂದ್ರೆ ಅದಕ್ಕೆ ಮೂಲ ಶಿಕ್ಷಣ ಇಲಾಖೆ. ಯಾಕಂದ್ರೆ ಮಕ್ಕಳ ಶಾಲೆಯಲ್ಲಿ ದಾಖಲಾತಿ ಮತ್ತು ಹಾಜರಾತಿ ತಾಳೆ ಆದಾಗ ತಕ್ಕಂತೆ ಮಕ್ಕಳು ಶಾಲೆಯಲ್ಲಿ ಹಾಜರಾತಿ ಆದಾಗ ಮಾತ್ರ ಸಂಪೂರ್ಣವಾಗಿ ಬಾಲ ವಿವಾಹ ನಿಷೇಧ ಮಾಡಲಿಕ್ಕೆ ಸಾಧ್ಯ ಇದೆ. ಯಾಕಂದ್ರೆ ಇವತ್ತಿನ ದಿವಸ ನಮ್ಮ ರಾಜ್ಯದಲ್ಲಿ ಕಳೆದ ಮೂರು ವರ್ಷಗಳಲ್ಲಿ 45,557 ಬಾಲ ತಾಯಂದ್ರ ಆಗಿದ್ದಾರೆ. ಅಂದ್ರೆ 18 ವರ್ಷಗಳಕ್ಕಿಂತ ಮುಂಚೆ ಅವರು ಗರ್ಭ ಧಾರಣೆ ಮಾಡಿದ್ದಾರೆ. ಇದು ಅತ್ಯಂತ ಬಹಳ ನೋವಿನ ಸಂಗತಿ. ಯಾಕಂದ್ರೆ ಇದಕ್ಕೆಲ್ಲ ಅಧಿಕಾರಿಗಳು ಮತ್ತು ನಾವು ಇಡೀ ಸಮಾಜವೇ ಇದಕ್ಕೆ ಕಾರಣ ಅಂತ ಹೇಳಬಹುದು. ಪ್ರತಿಯೊಬ್ಬರು ತಮ್ಮ ತಮ್ಮ ಹಂತದಲ್ಲಿ ಈಗಾಗಲೇ ಸರ್ಕಾರವು ಸಾಕಷ್ಟು ಯೋಜನೆಗಳನ್ನು ಸಾಕಷ್ಟು ವಿಚಾರಗಳನ್ನು ಮಾಡ್ತಾ ಇದೆ. ಗ್ರಾಮ ಪಂಚಾಯತ್ ಲೆವೆಲಲ್ಲಿ ಮಹಿಳಾ ಮತ್ತು ಮಕ್ಕಳ ಕಾವಲು ಸಮಿತಿ ಅಂತ ಹೇಳಿದೆ. ಆ ಮಹಿಳಾ ಮತ್ತು ಮಕ್ಕಳ ಕಾವಲು ಸಮಿತಿ ಆಗಿರ್ಬೋದು, ಮತ್ತೆ ಮಕ್ಕಳ ಹಕ್ಕುಗಳ ಕ್ಲಬ್ ಇರ್ಬೋದು, ಶಾಲೆಯಲ್ಲಿ ಮಕ್ಕಳ ರಕ್ಷಣಾ ನೀತಿ ಇರ್ಬೋದು, ಇವೆಲ್ಲ ಸಮಿತಿಗಳು ಒಳ್ಳೆ ರೀತಿಯಿಂದ ಕಾಲ ತಕ್ಕಂತೆ ಸಭೆಗಳು ಮಾಡುವ ಮೂಲಕ ಮಕ್ಕಳು ಡ್ರಾಪ್ಔಟ್ ಆದಲ್ಲೇ ಆ ಮಗು ಎಲ್ಲಿದೆ ಅಂತ ಹೇಳಿ ಗುರುತಿಸಿ ಸಮಾಜದ ಮುಖ್ಯವಾಹಿನಿಗೆ ತರ್ತಕ್ಕಂಥ ಕೆಲಸ ಈ ನಮ್ಮ ಶಿಕ್ಷಣ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ ಎಲ್ಲ ಜನರು ಸೇರಿದಾಗ ಮಾತ್ರ ಆ ಒಂದು ಶಾಲೆ ಬಿಟ್ಟ ಮಕ್ಕಳ ಸಂಖ್ಯೆ ಕಡಿಮೆ ಆಗ್ಬೋದು. ಆ ಕಡಿಮೆ ಆದಾಗ ಮಾತ್ರ ಈ ಬಾಲ್ಯವಂತ ಅನಿಷ್ಟ ಪದ್ಧತಿಗಳು ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯ ಇದೆ. ಹೀಗಾಗಿ ಪ್ರತಿಯೊಬ್ಬರು ತಮ್ಮ ತಮ್ಮ ಅಂಗನವಾಡಿ ಕಾರ್ಯಕರ್ತರಿರ್ಬೋದು, ಆಶಾ ಕಾರ್ಯಕರ್ತರಿರ್ಬೋದು, ಗ್ರಾಮೀಣ ಭಾಗದಲ್ಲಿ ಮತ್ತು ತಳಮಟ್ಟದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಸಮಾಜಮುಖಿಯಾಗಿ ಕೆಲಸ ಮಾಡಿದ್ದೇ ಆದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಬಾಲ್ಯ ನಿಷೇಧ ಮಾಡಲಿಕ್ಕೆ ಸಾಧ್ಯ ಇದೆ. ಹೀಗಾಗಿ ನಮ್ಮ ಅಧ್ಯಕ್ಷರು ಬಹುದೂರದಿಂದ ತಮ್ಮ ಕೆಲಸದ ಮಧ್ಯವೇ ಬಂದು ನಮ್ಮ ಜಿಲ್ಲೆಯ ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಬಂದಿದ್ದು ಮತ್ತೆ ನಮ್ಮ ಮಾರ್ಗದರ್ಶನ ಮಾಡ್ತಾ ಇರುವುದು ಅತ್ಯಂತ ಖುಷಿಯ ಸಂಗತಿ. ಹೀಗಾಗಿ ನಮ್ಮ ಜಿಲ್ಲೆಗೆ ಅವರು ಮೇಲಿನ ಮೇಲೆ ಬರ್ತಾ ಇರಲಿ, ನಮ್ಮ ಮಕ್ಕಳ ಹಕ್ಕುಗಳ ರಕ್ಷಣೆ ಮಾಡೋದಾಗ್ಲಿ, ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಗೆ ಅವರು ನಮ್ಮ ಜಿಲ್ಲೆಗೆ ಬರ್ತಾ ಇರ್ಬೇಕಂತಕ್ಕಂಥ ಮಾತನ್ನು ಹೇಳಿ ಈ ಕಾರ್ಯಕ್ರಮ ಮಾಡಿದಂಥ ನಮ್ಮ ವೆಂಕಟೇಶ್ ಅವರು, ನಮ್ಮ ಬೇರೆ ಪ್ರೋಗ್ರಾಮ್ ಇತ್ತು ಬಳ್ಳಾರಿ ವಿಜಯನಗರ ಎಲ್ಲ ಹೋಗ್ಬೇಕಾಗಿತ್ತು, ಅಲ್ಲೆಲ್ಲ ಪಾಪ ಅವ್ರಿಗೆ ಹೇಳಿದಿತ್ತು, ಆದ್ರೆ ವೆಂಕಟೇಶ್ ಅವರು ಬಿಡಲಿಲ್ಲ. ನಮ್ಮ ನೀವು ಏನ ಮಾಡ್ಬೇಕು ಸರ್, ಬೇರೆ ಕಾರ್ಯಕ್ರಮ ಮಾಡಿ ಬೇರೆ ಕಾರ್ಯಕ್ರಮ ಮಾಡಿದ್ರು ಅಂದ್ರು. ಅವರ ಒತ್ತಾಯದ ಮೇರೆಗೆ ಅವ್ರ ಒಂದು ಪ್ರೀತಿಗಾಗಿ ನಾವು ನಮ್ಮ ಅಧ್ಯಕ್ಷರು ಬಳ್ಳಾರಿ ವಿಜಯನಗರ ಕಾರ್ಯಕ್ರಮ ಕ್ಯಾನ್ಸಲ್ ಮಾಡ್ಕೊಂಡು ಇಲ್ಲಿ ಬಂದಿದ್ವಿ. ಹಾಗೆ ಎಲ್ಲ ವಿದ್ಯಾರ್ಥಿಗಳು ಕೂಡ ತಮ್ಮ ತಮ್ಮ ಶಾಲಾ ಹಂತದಲ್ಲಿ ಏನೇ ಸಮಸ್ಯೆಗಳಿದ್ರು ಕೂಡ ಯಾವ ನಂಬರ್ ಕಾಲ್ ಮಾಡಬೇಕು, ಎಷ್ಟು ಮಕ್ಕಳು ಇಲ್ಲಿವರೆಗೆ ಯಾರ ಕಾಲ್ ಮಾಡಿರಿ ಅಂದ್ರೆ ಏನೂ ಸಮಸ್ಯೆನೇ ಇಲ್ಲ. ವೆರಿ ಗುಡ್ ನೋಡಿ, ಸಮಸ್ಯೆಗಳು ಬಂದಾಗ ಮಾತ್ರ 112 ಮತ್ತು 1098 ನೀವು ಫೋನ್ ಮಾಡಿ ಏನೇ ಸಮಸ್ಯೆ ಇದ್ರು ಹೇಳ್ರಿ. ನಿಮ್ಮ ಹೆಸರು ಎಲ್ಲೂ ಉಲ್ಲೇಖ ಆಗಲ್ಲ, ನಿಮ್ಮ ಹೆಸರು ಯಾರು ಹೇಳಲ್ಲ, ಆದ್ರೂ ಒಂದು ಸಮಾಜದಲ್ಲಿ ಹುಟ್ಟಿದ್ಕ ಒಂದು ಒಳ್ಳೆ ಕೆಲಸ ಮಾಡಿದ್ದಾಗ್ತದ, ನಿಮ್ ಜೀವನ ಸಾರ್ಥಕ ಆಗ್ತದೆ. ಓಕೆ, ತಪ್ಪ ಕೇಳಿಸ್ಕೊಳ್ಬೇಕು ಮಕ್ಕಳ ಪ್ಲೀಸ್. ಬೆಳಿಗ್ಗೆಯಿಂದ ಇಲ್ಲಿವರೆಗೆ ಎಲ್ಲಾ ಮಕ್ಕಳಿಗೆ ಎಲ್ಲಾ ಹಕ್ಕುಗಳು ಸಿಗಬೇಕನ್ನೋ ದೇಹ ಉದ್ದೇಶ ಇಟ್ಕೊಂಡು ಎಲ್ಲಾ ಮಕ್ಕಳು ಬಾಲ್ಯವನ್ನು ಚೆನ್ನಾಗಿ ಅನುಭವಿಸ್ಬೇಕನ್ಕೊಂಡು ಎಲ್ಲಾ ಮಕ್ಕಳಿಗೆ ಅವ್ರ ಹಕ್ಕುಗಳು ಸಿಗಬೇಕನ್ನೋ ಕಾರಣಕ್ಕೋಸ್ಕರ ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗ ಮತ್ತೆ ಸಂಯೋಜಿತ ಅನೇಕ ಸ್ವಯಂ ಸೇವಾ ಸಂಸ್ಥೆಗಳು ಇವತ್ತು ವಾಗ್ದಾನ ಮಾಡಿ ಒಂದು ಜಾಗೃತಿಯನ್ನ ಬೀದರಾದ್ಯಂತ ಮೂಡಿಸಿದ್ದಾರೆ. ಇದರ ಮುಖ್ಯ ಉದ್ದೇಶ ಏನಂದ್ರೆ, ನಿಮ್ಗೆ ಗೊತ್ತಿರ್ಬೋದು ಚೈಲ್ಡ್ ಮ್ಯಾರೇಜ್, ಚೈಲ್ಡ್ ಮ್ಯಾರೇಜ್ ಬಗ್ಗೆ ಇವತ್ತು ಮಾತಾಡ್ತಾ ಇದೀವಿ. ಈ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಯಾವಾಗ ಜಾರಿಗೆ ಬಂತು ಗೊತ್ತಾ, 1929 ಅಂದ್ರೆ ಬಿಫೋರ್ ಇಂಡಿಪೆಂಡೆನ್ಸ್ ಚೈಲ್ಡ್ ಮ್ಯಾರೇಜ್ ಇನ್ಸ್ಟೆಂಟ್ ಆಕ್ಟ್ ಅಂತಿತ್ತು ನಮ್ಮ ದೇಶದಲ್ಲಿ. ನಮಗೆ ಸ್ವಾತಂತ್ರ್ಯ ಬರೋಕ್ಕಿಂತ ಮುಂಚೆ ನಮ್ಮ ದೇಶದಲ್ಲಿ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಇತ್ತು. ನಾಳೆ 2029 ಬಂದ್ರೆ 100 ಶತಮಾನ ಆಗುತ್ತೆ ಈ ಕಾಯ್ದೆ ಬಂದು. ನಮ್ಗೆಲ್ಲ ನೋವು ಮತ್ತು ಬೇಸರ ಆಗುತ್ತೆ. ಇಂಥ ಒಂದು ಕಾಯ್ದೆ ಇವತ್ತಿಗೂ ಆಚರಣೆ ಇದೆಯಲ್ಲ, ಇವತ್ತಿಗೂ ಮಕ್ಕಳ ಹಕ್ಕು ಉಲ್ಲಂಘನೆ ಆಗ್ತಾ ಇದೆ ಅಂತ ಬಹಳ ನೋವಾಗ್ತಾ ಇದೆ. ಸೊ ಅದು ಆಗ್ಬಾರ್ದಂದ್ರೆ ನೀವೆಲ್ಲರೂ ಕೂಡ ಕೆಲಸ ಮಾಡಬೇಕು. ಮಕ್ಕಳು ಬಾಲ್ಯವನ್ನು ಅನುಭವಿಸ್ಬೇಕು. ಮಕ್ಕಳಿಗೆ ಬಾಲ್ಯ ಎಲ್ಲಿ ಸಿಗುತ್ತೆ, ಅಂಗನವಾಡಿ ವಯಸ್ಸಿನ ಮಕ್ಕಳು ಅಂಗನವಾಡಿಯಲ್ಲಿ ಇರಬೇಕು, ಶಾಲಾ ವಯಸ್ಸಿನ ಮಕ್ಕಳು ಶಾಲೆಯಲ್ಲಿ ಇರಬೇಕು, ಆಗ ಮಾತ್ರ ಬಾಲ್ಯ ಸಿಗುತ್ತೆ. ಬಾಲ್ಯ ಎಲ್ಲ ಮಕ್ಕಳಿಗೆ ಅಮೂಲ್ಯವಾದ ಸಮಯ. ನಮ್ಮ ದೇಶದಲ್ಲಿ ಇಡೀ ಒಟ್ಟು ಜನಸಂಖ್ಯೆ ಶೇಕಡ ಎಷ್ಟು ಮಕ್ಕಳಿದ್ರೆ ಗೊತ್ತಾ ನಿಮಗೆ, ಎಷ್ಟಿರ್ಬೋದು ಶೇಕಡವಾರು ಯಾರು ಹೇಳ್ತೀರಿ? ಒಟ್ಟು ಜನಸಂಖ್ಯೆಯ ಶೇಕಡ ಎಷ್ಟು ಮಕ್ಕಳಿದ್ದಾರೆ? ನೋಡಿ 40%. ಎಷ್ಟು? 40% ನಮ್ಮ ದೇಶದಲ್ಲಿ ಮಕ್ಕಳಿದ್ದಾರೆ. ಸರ್, ನಾವು ಬಹಳಷ್ಟು ಒಂದು ವಾಕ್ಯ ಹೇಳ್ತೀವಿ, ಇಂದಿನ ಮಕ್ಕಳೇ
ನೋಡಿ ಅದು ಕೇಳೋದು ನಾವು ಯಾಕೆ ಇವತ್ತು ಹಿಂದುಳಿದೀವಿ ಅಂದ್ರೆ ಈ ವಾಕ್ಯನೇ ಒಂದು ಕಾರಣ ಇಂದಿನ ಮಕ್ಕಳು ನಾಳಿನ ಪ್ರಜೆಗಳಲ್ಲ ಮಕ್ಕಳು ಈ ದೇಶದ ಹಿಂದೆ ಪ್ರಜೆಗಳು ಮಕ್ಕಳು ಈ ದೇಶದ ಪ್ರಜಾಗಕ್ಕೆ 18 ವರ್ಷ ಕಾಯಬೇಕಾಗಿಲ್ಲ ನಮ್ಮಲ್ಲಿ ಪೌರತ್ವ ಕಾಯ್ದೆ ಅಂತ ಇದೆ 1952 ರಲ್ಲಿ ಈ ದೇಶದಲ್ಲಿ ಪೌರತ್ವ ಕಾಯ್ದೆ ಅಂತ ಇದೆ ಪರಿಚಯ 5 ಹೇಳುತ್ತೆ ನಾವು ಈ ಭೂಮಿ ಮೇಲೆ ಹುಟ್ಟಿದ ತಕ್ಷಣ ಈ ದೇಶದ ವೇದಿಕೆ ಕಾರ್ಯಕ್ರಮಕ್ಕೂ ಮುಂಚೆ ಬಾಲ್ಯ ವಿವಾಹ ನಿಷೇಧ ಕುರಿತು ವಾಕಥಾನ್ ಜಾಗೃತಿ ಜಾಥವು ಕರ್ನಾಟಕ ಪದವಿ ಮಹಾವಿದ್ಯಾಲಯದಿಂದ ಆರಂಭವಾಗಿ ಬಸವೇಶ್ವರ ವೃತ್ತ ಭಗತ್ ಸಿಂಗ್ ವೃತ್ತ ಹರಳಯ್ಯ ವೃತ್ತ ಅಂಬೇಡ್ಕರ್ ವೃತ್ತದ ಮಾರ್ಗವಾಗಿ ಸಾಗಿ ಪುನಃ ಕರ್ನಾಟಕ ಕಾಲೇಜಿಗೆ ಆವರಣಕ್ಕೆ ಬಂದು ಸೇರಿತು ಈ ಸಂದರ್ಭದಲ್ಲಿ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಗಳಾಗಿರುವಂತಹ ಸಿದ್ದರಾಮಪ್ಪ ಕನಕಟ್ಟೆ ವಿದ್ಯಾನಿಕೇತನ ಬೆಂಗಳೂರಿನ ನಿರ್ದೇಶಕರಾಗಿರತಕ್ಕಂತಹ ಡಾಕ್ಟರ್ ನಾಗರಾಜ್ ಎಂ ಮಕ್ಕಳ ಹಕ್ಕುಗಳ ಸಮಿತಿಯ ಅಧ್ಯಕ್ಷರಾಗಿರುವಂತಹ ರಜಿಯಾ ಬಳಬಟ್ಟಿ ಸತೀಶ್ ಪಾಟೀಲ್ ಕಾಲೇಜಿನ ಪ್ರಾಂಶುಪಾಲರಾಗಿರತಕ್ಕಂತಹ ಡಾಕ್ಟರ್ ಮಲ್ಲಿಕಾರ್ಜುನ ಹಂಗರಗಿ ಕರ್ನಾಟಕ ಬಾಲ್ಯ ವಿವಾಹ ವಿರೋಧಿ ವೇದಿಕೆಯ ನಾಯಕಿ ಪ್ರಿಯಾಂಕಾ ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿ ಗುರುರಾಜ್ ಪ್ರಶಾಂತ್ ಬಿರಾದರ್ ಲತಾ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಯ ಸದಸ್ಯರು ಮಕ್ಕಳ ಹಕ್ಕುಗಳ ಘಟಕದ ಸದಸ್ಯರು ಅಂಗನವಾಡಿ ಕಾರ್ಯಕರ್ತೆಯರು ಆಶಾ ಕಾರ್ಯಕರ್ತರು ವಿವಿಧ ಶಾಲಾ ಕಾಲೇಜಿನ ಮಕ್ಕಳು ಹಾಗೂ ಇತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು ರಾಮಕೃಷ್ಣ ವಿವೇಕಾನಂದ ಆಶ್ರಮದ ವತಿಯಿಂದ ನವೆಂಬರ್ 5ರಂದು ವಿವೇಕ ವಿದ್ಯಾರ್ಥಿ ಪರೀಕ್ಷೆ ಆಯೋಜನೆ ಮಾಡಲಾಗಿದೆ ಪ್ರೌಢಶಾಲಾ ಮಕ್ಕಳಿಗಾಗಿ ಈ ಪರೀಕ್ಷೆ ನಡೆಸಲಾಗ್ತಾ ಇದ್ದು 8 9 ಮತ್ತು 10ನೇ ತರಗತಿ ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕೆಂದು ಆಶ್ರಮದ ಪೂಜ್ಯ ಶ್ರೀ ಜ್ಯೋತಿರ್ಮಯಾನಂದ ಸ್ವಾಮೀಜಿಯವರು ತಿಳಿಸಿದರು ಸ್ವಾಮಿ ಪುರುಷೋತ್ತಮಾನಂದ ಶ್ರೀಗಳು ಬರೆದಿರುವಂತಹ ವಿದ್ಯಾರ್ಥಿಗಳಿಗಾಗಿ ಹಾಗೂ ವಿವೇಕಾನಂದರ ವಿದ್ಯಾರ್ಥಿ ಜೀವನ ಎಂಬ 2 ಪುಸ್ತಕಗಳನ್ನು ಖರೀದಿಸಿ ಮಕ್ಕಳು ಅದನ್ನು ಓದಬೇಕು ಆ ಪುಸ್ತಕದ ಒಳಗಿರತಕ್ಕಂಥ ಪ್ರಶ್ನೆಗಳನ್ನೇ ನಾವು ಕೇಳ್ತೀವಿ ಆ ಪ್ರಶ್ನೆಗಳಿಗೆ ಮಕ್ಕಳೆಲ್ಲ ಉತ್ತರ ಕೊಡಬೇಕಾಗುತ್ತೆ ಆ ಪುಸ್ತಕದ ಒಳಗಿರುವಂತಹ ಪ್ರಶ್ನೆಗಳನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು ಹಾಗೆ ಉತ್ತರಿಸಬೇಕು ಅನ್ನುವಂಥ ಮಾತನ್ನು ಕೂಡ ಅವರು ಹೇಳಿದರು ಆಯಾ ಜಿಲ್ಲೆಯ ಮುಖ್ಯ ಗುರುಗಳು ಹಾಗೂ ನಿಯೋಜಿತ ಶಿಕ್ಷಕರ ಹತ್ತಿರ ಮಕ್ಕಳು ತಮ್ಮ ಹೆಸರನ್ನು ಆಗಸ್ಟ್ ತಿಂಗಳ ಒಳಗಾಗಿ ನೋಂದಾವಣೆ ಮಾಡಿಕೊಳ್ಬೇಕೆಂದು ತಿಳಿಸಿದರು ಆಯಾ ಶಾಲೆಗಳೇ ಪರೀಕ್ಷಾ ಕೇಂದ್ರಗಳು ಶಿಕ್ಷಕರು ಮತ್ತು ಶಿಕ್ಷಣ ಇಲಾಖೆಯ ಸಹಯೋಗದಲ್ಲಿ ಈ ಪರೀಕ್ಷೆ ನಡೆಸಲಾಗ್ತಾ ಇದೆ ವಿಜೇತರಿಗೆ ಪ್ರಥಮ ಸ್ಥಾನ 10,000ದಿಂದ ಹಿಡಿದುಕೊಂಡು 10ನೇ ಸ್ಥಾನದವರೆಗೂ ಕೂಡ ಸುಮಾರು 5,000 ರೂಪಾಯಿಗಳನ್ನು ಕೊಡಲಾಗ್ತಾ ಇದೆ ಮಕ್ಕಳ ವ್ಯಕ್ತಿತ್ವ ವಿಕಸನವೇ ಇದರ ಪ್ರಮುಖ ಧ್ಯೇಯವಾಗಿದೆ ಎಂದು ಪೂಜ್ಯ ಶ್ರೀ ಜ್ಯೋತಿರ್ಮಯಾನಂದ ಶ್ರೀಗಳು ತಿಳಿಸಿದರು ವಿವೇಕ ವಿದ್ಯಾರ್ಥಿ ಪರೀಕ್ಷೆಯ 7 ಲಾಭಗಳು ಸಪ್ತ ಸೂತ್ರಗಳು ಮೊದಲನೇದು ವಿದ್ಯಾರ್ಥಿಯಲ್ಲಿ ಒಂದು ಸ್ಪಷ್ಟವಾದ ಗುರಿ ಮತ್ತು ದಾರಿ ಇದರ ಒಂದು ಸ್ಪಷ್ಟತೆ ಅವನಿಗೆ ಬರುತ್ತೆ ಎರಡನೇದಾಗಿ ವಿದ್ಯಾರ್ಥಿಗಳ ಪರೀಕ್ಷೆಯ ಭಯ ಸಂಪೂರ್ಣ ನಿವಾರಣೆ ಆಗುತ್ತೆ 3 ನೆನಪಿನ ಶಕ್ತಿ ವಿವೇಕಾನಂದರಲ್ಲಿ ಫೋಟೋಗ್ರಾಫಿಕ್ ಮೆಮರಿ ಇತ್ತು ಆ ರೀತಿಯಲ್ಲಿ ವಿದ್ಯಾರ್ಥಿಯಲ್ಲಿ ಕೂಡ ಒಂದು ಫೋಟೋಗ್ರಾಫಿಕ್ ಮೆಮರಿಯ ಒಂದು ಗುಣ ವೃದ್ಧಿಯಾಗುತ್ತೆ 4 ಅವನಲ್ಲಿ ಒಂದು ಧೀರತೆ ಸಾಹಸದ ಗುಣ ಬೆಳೀಲಿಕ್ಕೆ ಚಿಗುರುಡಿಲಿಕ್ಕೆ ಪ್ರಾರಂಭವಾಗುತ್ತೆ
ಐದು, ವ್ಯಕ್ತಿ ಸಮಗ್ರವಾಗಿ ಬೆಳೆಯಲಿಕ್ಕೆ ಪ್ರಾರಂಭಿಸ್ತಾನೆ. ಅವನು ಶಾರೀರಿಕವಾಗಿ, ಮಾನಸಿಕವಾಗಿ, ನೈತಿಕವಾಗಿ, ಆಧ್ಯಾತ್ಮಿಕವಾಗಿ ಮತ್ತು ಅವನಲ್ಲಿ ಮೌಲ್ಯಗಳು ಕೂಡ ವೃದ್ಧಿಸಲಿಕ್ಕೆ ಪ್ರಾರಂಭವಾಗ್ತವೆ. ಆರು, ಸಮಯ ಪರಿಪಾಲನೆ ಕಲ್ಪನೆ ಬರುತ್ತೆ. ಸಮಯ ಬಲವಾನ್ ಹೈ ಅಂತೇಳಿ ಆ ಸಮಯದ ಒಂದು ಪರಿಜ್ಞಾನ ಅವನಲ್ಲಿ ಬಹಳ ಸ್ಪಷ್ಟವಾಗಿ ಬರುತ್ತೆ. ಎಲ್ಲಕ್ಕೂ ಹೆಚ್ಚಾಗಿ ಫಲಿತಾಂಶದಲ್ಲಿ ಅತ್ಯಂತ ಉತ್ತಮವಾದ ವೃದ್ಧಿಯಾಗುತ್ತೆ. 80 ತಗೊಳ್ಳೋವನು 85 ತಗೊಳ್ತಾನೆ, 85 ತಗೊಳ್ಳೋನು 90 ತಗೊಳ್ತಾನೆ, 90 ತಗೊಳ್ಳೋನು 95 ತಗೊಳ್ತಾನೆ, 95 ಅದು 100 ಹೋಗಿ ತಲುಪುತ್ತೆ. ಎಲ್ಲಕ್ಕೂ ಹೆಚ್ಚಾಗಿ ಅವನು ಒಬ್ಬ ಆದರ್ಶ ವಿದ್ಯಾರ್ಥಿಯಾಗಿ ಬೆಳೀತಾನೆ. ಪ್ರತಿಯೊಬ್ಬ ತಂದೆ ತಾಯಿಗಳು, ಸಾರ್ವಜನಿಕರು ನಾವು ಬಯಸ್ತಾ ಇರೋದು ಶಕ್ತಿಶಾಲಿಯಾದಂಥ ಪೌರುಷರಾದಂಥ ವಿದ್ಯಾರ್ಥಿಗಳನ್ನು ಇವತ್ತು ಸಮಾಜ ತಂದೆ ತಾಯಿಗಳು ಬಯಸ್ತಾ ಇದ್ದಾರೆ. ಆ ರೀತಿಯಲ್ಲಿ ಈ ವಿವೇಕ ವಿದ್ಯಾರ್ಥಿ ಪರೀಕ್ಷೆ ಅವರಿಗೆ ಸಮಗ್ರವಾದ ಬೆಳವಣಿಗೆಗೆ ಅನುಕೂಲವನ್ನು ಮಾಡುತ್ತೆ. ಮಕ್ಕಳು ಈ ದೇಶದ ಆಸ್ತಿ ಇದ್ದಂತೆ. ಇಂದಿನ ಮಕ್ಕಳು ನಾಳಿನ ನಾಗರಿಕರಲ್ಲ, ಇವತ್ತಿನ ಮಕ್ಕಳು ಇಂದಿನ ನಾಗರಿಕರೇ ಆಗಿದ್ದಾರೆ. ಹೀಗಾಗಿ ಮಕ್ಕಳ ಹಕ್ಕುಗಳನ್ನು ಕಿತ್ತುಕೊಳ್ಳುವಂಥ ಅಧಿಕಾರ ಯಾರಿಗೂ ಇಲ್ಲ ಎಂದು ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗದ ಅಧ್ಯಕ್ಷರಾದ ಕೆ ನಾಗಣ್ಣಗೌಡ ಜಿಲ್ಲಾ ಪಂಚಾಯತ್ನಲ್ಲಿ ನಡೆದ ಅಧಿಕಾರಿಗಳ ಸಭೆಯಲ್ಲಿ ಅವರು ಮಾತನಾಡಿದರು. ಒಬ್ಬ ತಂದೆಯಾದವನು ಅಥವಾ ತಾಯಿಯಾದವಳು ಮಕ್ಕಳ ಭವಿಷ್ಯವನ್ನು ರೂಪಿಸಿ ಕಾನೂನಿನ ಪ್ರಕಾರ ಸೂಕ್ತ ಸಮಯದಲ್ಲಿ ವಿವಾಹವನ್ನು ಮಾಡಬೇಕು. ಬಾಲ್ಯ ವಿವಾಹ ತಡೆಗಟ್ಟುವ ನಿಟ್ಟಿನಲ್ಲಿ ಪ್ರಯತ್ನ ಮಾಡಬೇಕಾಗಿದೆ. ಅದರ ಜೊತೆಗೆ ಬಾಲ್ಯ ವಿವಾಹ ನಿಷೇಧ ಅಧಿಕಾರಿಗಳು ತಮ್ಮ ಜವಾಬ್ದಾರಿಯನ್ನು ಅರಿತು ಪ್ರಾಮಾಣಿಕವಾಗಿ ತಮ್ಮ ಕರ್ತವ್ಯವನ್ನು ನಿರ್ವಹಿಸಬೇಕಾಗಿದೆ. ಜಿಲ್ಲೆಯಲ್ಲಿ ಬಾಲ್ಯ ವಿವಾಹ ತಡೆಗಟ್ಟುವ ನಿಟ್ಟಿನಲ್ಲಿ ಯಾವ ಪ್ರಭಾವಕ್ಕೂ ಒಳಗಾಗದೆ ಪಾಲಕರಿಗೆ, ಸಂಬಂಧಪಟ್ಟವರಿಗೆ, ಮದುವೆ ಆಗ್ತಕ್ಕಂಥ ಹೆಣ್ಣು ಮಗುವಿಗೆ ತಿಳಿ ಹೇಳುವಂಥ ಪ್ರಯತ್ನ ಮಾಡಬೇಕು. ಮೈಯಲ್ಲಿ ಶಕ್ತಿ ಇದ್ದಾಗ, ಕೈಯಲ್ಲಿ ಅಧಿಕಾರ ಇದ್ದಾಗಲೇ ಕರ್ತವ್ಯವನ್ನು ನಾವು ಪ್ರಾಮಾಣಿಕವಾಗಿ ಅಧಿಕಾರಿಗಳು ನಿರ್ವಹಿಸಬೇಕು. ನಿವೃತ್ತಿ ನಂತರವೂ ಕೂಡ ಜನ ನಮ್ಮನ್ನು ನೆನೆಸಬೇಕು. ಅಂತಹ ಒಂದು ಕಾರ್ಯವನ್ನು ನಾವು ಮಾಡಿ ಹೋಗಬೇಕು. ಬಾಲ್ಯ ವಿವಾಹವನ್ನು ತಡೆಗಟ್ಟುವಂಥ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಜಿಲ್ಲೆಯಲ್ಲಿ ಕೆಲಸಗಳನ್ನು ಮಾಡಬೇಕು. ಜವಾಬ್ದಾರಿಯನ್ನು ಈ ಒಂದು ಅಧಿಕಾರಿಗಳು ತೆಗೆದುಕೊಳ್ಳಬೇಕು ಮತ್ತು ನಿರ್ವಹಿಸಬೇಕು ಅನ್ನುವಂಥ ಮಾತನ್ನು ನಾಗಣ್ಣಗೌಡ ಅವರು ಜಿಲ್ಲಾ ಪಂಚಾಯತ್ನಲ್ಲಿ ನಡೆದಿರುವಂತಹ ಅಧಿಕಾರಿಗಳ ಒಂದು ಜವಾಬ್ದಾರಿ ಸಭೆಯಲ್ಲಿ ಅವರು ಮಾತನಾಡಿ ಬಹಳ ಕಳಕಳಿಯಿಂದ ಹೇಳಿದರು. ನಮಗೆ ಜವಾಬ್ದಾರಿ ಇದೆ. ಕಾನೂನಿನ ಕೆಳಗೆ ಸ್ಥಾಪಿತ ಆಗಿರತಕ್ಕಂಥ ಒಂದು ಆಯೋಗ, ಬಹಳ ಮುಖ್ಯವಾಗಿ ಎಲ್ಲರಿಗೂ ಗೊತ್ತಿರುವಂಥ ಫೋಕ್ಸು ಕಾಯ್ದೆನ ನಾವು ಮಾನಿಟರ್ ಮಾಡ್ತೇವೆ. ಆರ್ ಟಿ ಇ ಮಕ್ಕಳಿಗೇನು ಈ ಶಿಕ್ಷಣದಲ್ಲಿ ತೊಂದರೆ ಆದರೆ ಆರ್ ಟಿ ಕಾಯ್ದೆ ಎನ್ವೈ ಬರ್ತಕ್ಕಂಥ ಎಲ್ಲದನ್ನು ಕೂಡ ನಾವು ಮಾನಿಟರ್ ಮಾಡ್ತೇವೆ. ಹಾಗೇನೆ ಜೆ ಜೆ ಆ್ಯಕ್ಟಲ್ಲಿ ಸಂಬಂಧಪಟ್ಟಂಥ ಜೆಲ್ಲಿಗೆ ಸಂಬಂಧಪಟ್ಟಂತಹ ಅದನ್ನು ಕೂಡ ನಾವು ಗಮನಿಸ್ತೇವೆ. ಇನ್ನೊಂದು ಬಾರಿ ಮುಖ್ಯವಾದದ್ದು ಚೈಲ್ಡ್ ಲೇಬರ್ ಪ್ರಿವೆನ್ಷನ್, ಇದನ್ನು ಕೂಡ ಆಯೋಗ ಗಮನಿಸುತ್ತೆ. ಒಟ್ಟಾರೆ 0 to 18 ವರ್ಷದ ಮಕ್ಕಳು ಎಲ್ಲೆಲ್ಲಿ ಬರ್ತಾರೆ, ಯಾರ ಜೊತೆಲಿ ಇರ್ತಾರೆ, ಯಾರು ಅವ್ರ ಜೊತೆ ಕೆಲಸ ಮಾಡ್ತಾರೆ, ಅದೆಲ್ಲವನ್ನು ಕೂಡ ಆಯೋಗ ಗಮನಿಸುತ್ತೆ. ಒಂದು ಮಕ್ಕಳದ್ದು ಜೀವನ ಕಿತ್ಕೊಳ್ಳೋಕೆ ಯಾರಿಗೂ ಅಧಿಕಾರ ಇಲ್ಲ. ಒಂದು ಜೀವ, ಇನ್ನೊಂದು ಜೀವನ. ಈಗಾಗಲೇ ನಮ್ಮ ಸ್ನೇಹಿತರು ಮಾತನಾಡ್ತಾ ಇದ್ರು, ಒಬ್ಬ ತಂದೆ ಸ್ಥಾನದಲ್ಲಿ, ತಂದೆಯ ವಯಸ್ಸಿನಲ್ಲಿ ತಂದೆಯಾಗಿ ಜವಾಬ್ದಾರಿಯಿಂದ ಮಕ್ಕಳ ಭವಿಷ್ಯವನ್ನು ರೂಪಿಸಬೇಕಾದಂಥವನು ಯಾರೋ ಒಬ್ಬ ಕೆಲವರು, ಅಂಥವ್ರು ಕೂಡ ಮಕ್ಕಳ ಮೇಲೆ ಅತ್ಯಾಚಾರಗಳನ್ನು ಮಾಡ್ತಾರೆ. ಕೆಲವರು ಶಿಕ್ಷಕರಾಗಿ ಯಾರೋ ಒಬ್ಬ ಮಾಡೋದಕ್ಕೆ ಈ ಶಿಕ್ಷಕ ಸಮುದಾಯನೇ ನಾವು ತಲೆಯನ್ನು ಬಗ್ಗಿಸಬೇಕಾದಂಥ ಒಂದು ಪ್ರಸಂಗಗಳು. ಯಾರೋ ಒಬ್ಬ ಟೀಚರ್ಸು ಮಗುವಿನ ಭವಿಷ್ಯವನ್ನು ತುಂಬಬೇಕಾದಂಥವ್ರು, ಮಕ್ಕಳ ಜೀವನವನ್ನು ರೂಪಿಸಬೇಕಾದಂಥವರು ಕೂಡ ಎಲ್ಲರೂ ಒಂದು ಕಡೆ ಮಕ್ಕಳ ಮೇಲಿನ ದೌರ್ಜನ್ಯವನ್ನು ಮಾಡ್ತಾರೆ. ಸೊ ಇಂಥ ಸಂದರ್ಭದಲ್ಲಿ ಹೇಗೆ ನಾವು ಮಕ್ಕಳನ್ನ ಇವರೆಲ್ಲರಿಂದ ಸಂರಕ್ಷಣೆ ಮಾಡಬೇಕು ಅನ್ನೋದು ಮುಖ್ಯ ಇದೆ. ನಾನು ಯಾಕೆ ಇವತ್ತು ಎಲ್ಲರನ್ನು ಕೂಡ ಸೇರಿಸ್ತಾರೆ ಯಾರು, ಇದು ನಮ್ಮೆಲ್ಲ ಗಂಭೀರವಾಗಿ ನಮ್ಮಂದೇ ಇರ್ತಕ್ಕಂಥ ಪ್ರಶ್ನೆ. ಹಾಗೆ ನೀರು, ಪರಿಸರ, ನೀರು ಯಾರು ಬೇಡ ಹಕ್ಕಿನಾಗಿರ್ಬೇಕಾದ್ರೆ ನೀವು ಅಮೆರಿಕದಲ್ಲಿ ತರಿಸ್ಕೋಬಹುದು, ಇನ್ನೇನ ಜೋಳ ತರಿಸ್ತಿದ್ರು, ನೀರಲ್ಲಿ ತರಿಸ್ಕೊಂತೀನಿ. ಪರಿಸರ, ನೀರು, ಮಕ್ಕಳು ಈ ದೇಶದ ಆಸ್ತಿ. ಅದಕ್ಕೆ ನಾವೆಲ್ಲ ಸೇರಿ ಯಾರಿಗೆಲ್ಲ ಅವ್ರಿಗೆಲ್ಲ ಇವ್ರಿಗೆಲ್ಲ ಅಂತ ಹೇಳಿ ಎಲ್ಲರೂ ಕೂಡ ಕಲೆಕ್ಟಿವ್ ಆಗಿ ಮಾಡಬೇಕಾದಂತ ಒಂದು ಕೆಲಸ. ನಾವೆಲ್ಲ ಸೇರಿ ಕೈ ಜೋಡಿಸಿ ಈ ಮೂರು ಸಂಪತ್ತನ್ನ ಉಳಿಸ್ಕೊಂಡ್ರೆ ಮಾತ್ರ ದೇಶ ಉಳಿಯುತ್ತೆ, ಇಲ್ಲದಿದ್ರೆ ಉಳಿಯಕ್ಕಾಗಲ್ಲ. ಮಕ್ಕಳನ್ನ, ಪರಿಸರ, ನೀರನ್ನ ಕೇವಲ ಯಾವುದೋ ಒಂದು ಇಲಾಖೆ, ಕೇವಲ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಥವಾ ಕೇವಲ ಪೊಲೀಸ್ ಅವರು ಈ ಎಲ್ಲ ಸಂಪತ್ತನ್ನು ಉಳಿಸಕ್ಕಾಗಲ್ಲ. ಮಕ್ಕಳ ಸಂಪತ್ತನ್ನು ಅವರೇ
ಕಾಪಾಡಲಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ಗುಲ್ಬರ್ಗದಲ್ಲಿ ಒಂದು ಘಟನೆ ನಡೆದಿದೆ, ಕಳೆದ ವರ್ಷ ಒಂದು ಘಟನೆ ನಡೆದಿತ್ತು. ಆ ಘಟನೆ ಕೇಳಲಿಕ್ಕೇನೆ ನಮಗೆ ಅಷ್ಟು ಕಷ್ಟ ಆಗುತ್ತೆ. ಎಸ್ ಪಿ ಮೇಡಮ್ ಅವ್ರ ಕಣ್ಣಲ್ಲಿ ಏನೊಂದು ಎಸ್ ಪಿ ಅವರಿಗೆ ಆಯ್ತು ಅಂದ್ರೆ ಅವ್ರು ಹೇಳಕ್ ಆಗ್ತಾ ಇಲ್ಲ. ಪಾಪ ಹೆಣ್ಮಗಳು ಅಳ್ಳಿಕ್ ಶುರು ಮಾಡಿದ್ರು. ಎರಡು ನಿಮಿಷ ಅವರು ಮಾತಾಡ್ಲಿಕ್ಕೆ ಆಗ್ಲಿಲ್ಲ. ನನ್ನ ಮಗಳ ಸಮಾನ, ನನ್ನ ಮಗಳ ವಯಸ್ಸು, ನಾನು ಏನು ಹೇಳಿ ಸರ್ ಅಂತ ಹೇಳಿ ಈ ಥರದಲ್ಲಿ ಎಷ್ಟೋ ಕಣ್ಣಿಗೆ ಬೀಳದಂತೆ, ಎಷ್ಟೋ ಕಣ್ಣಿಗೆ ಬೀಳದಂತೆ ಅನೇಕ ಹೆಣ್ಮಕ್ಳುಗಳು ಅತ್ಯಾಚಾರವನ್ನು ಅನುಭವಿಸಿ ಜೀ ಕಣ್ಣನ್ನು ಮುಚ್ಕೊಳ್ಳುವಂಥ ಪರಿಸ್ಥಿತಿಯಲ್ಲಿ ಕೂಡ ಅಂಥ ಒಂದು ಸಂಕಷ್ಟ ಪರಿಸ್ಥಿತಿಯ ಆ ಕಾಲಘಟ್ಟದಲ್ಲಿ ನಾನು ಅದೇ ಗೊತ್ತಿದ್ದೇನೆ. ಹಾಗಾಗಿ ಹೇಗೆ ಇಂಥ ಸಮಾಜದಲ್ಲಿ ಅಂಥ ಘಾತಕರಿಗೆ ಗೊಜ್ಜನ್ನು ಕಲಿಸ್ಬೇಕು, ಮಕ್ಕಳನ್ನು ಕೂಡ ಸಂರಕ್ಷಣೆ ಮಾಡಬೇಕು. ಸೊ ಇದೆಲ್ಲರೂ ಕೂಡ ಇದಕ್ಕೆ ಕಲೆಕ್ಟಿವ್ ಆಗಿದಂಥ ಒಂದು ರೆಸ್ಪಾನ್ಸಿಬಿಲಿಟಿ ಇದೆ. ಸುಪ್ರೀಂ ಕೋರ್ಟ್ ಒಂದು ಸ್ಪಷ್ಟವಾದಂಥ ಒಂದು ಗೈಡ್ಲೈನ್ಸ್ ಅನ್ನು ಹೊರಡಿಸಿದೆ, ರೂಲ್ಸ್ ಅನ್ನು ಕೂಡ ಅದು ಇದನ್ನ ಮಾಡಿದೆ. ಇದಕ್ಕೆ ಬೇಕಾದಂತ ಎಲ್ಲ ಎಸ್ಒಪಿಗಳು ಕೂಡ ಇದ್ದಾವೆ. ಅದಕ್ಕಾಗಿನೇ ನಾವೆಲ್ಲರೂ ಕೂಡ ಇವತ್ತು ಸುಪ್ರೀಂ ಕೋರ್ಟು ಜ್ಯುವೆನೈಲ್ ಜಸ್ಟಿಸ್ ಮಕ್ಕಳ ಒಂದು ಬಾಲ ನ್ಯಾಯವನ್ನು ಬಾಲಕರನ್ನ ಸಂರಕ್ಷಣೆ ಮಾಡ್ತಕ್ಕಂತಹ ಅದನ್ನು ಗಮನಿಸ್ತಕ್ಕಂಥ ಸಮಿತಿ ಸುಪ್ರೀಂ ಕೋರ್ಟಲ್ಲೂ ಇದೆ, ಹೈಕೋರ್ಟಲ್ಲೂ ಕೂಡ ಇದೆ. ಅದಕ್ಕೆ ಜಸ್ಟಿಸ್ ಇದ್ದಾರೆ. ಇಡೀ ರಾಜ್ಯದಲ್ಲಿ ಯಾರ್ಯಾರು ಮಕ್ಕಳ ಸಂರಕ್ಷಣೆಗೆ ಕೆಲಸ ಮಾಡ್ತಾರೆ, ಹೇಗೆ ಮಾಡಬೇಕು ಎಲ್ಲ ಅನೇಕ ನಿರ್ದೇಶನಗಳು ಅಲ್ಲಿಂದಲೇ ಪ್ರಾರಂಭ ಆಗುತ್ತೆ. ಮತ್ತು ಯಾರನ್ನ ನೆಗ್ಲೆಕ್ಟ್ ಮಾಡ್ತಾರೆ ಅಂತ ಜಿಲ್ಲಾ ಮಟ್ಟದ ತಾಲೂಕು ಮಟ್ಟದ ಅಧಿಕಾರಿಗಳ ಒಂದು ಎಸ್ಆರ್ನಲ್ಲೂ ಕೂಡ ಬದಲಿಸಲಿಕ್ಕೆ ಶಿಫಾರಸು ಮಾಡ್ತಕ್ಕಂಥ ಸೂಚನೆ ಕೊಡ್ತಕ್ಕಂತಹ ಒಂದು ಅಧಿಕಾರ ಹೈಕೋರ್ಟ್ಗೂ ಕೂಡ ಇದೆ, ಸರ್ಕಾರಕ್ಕೂ ಕೂಡ ಇದೆ. ಹಾಗಾಗಿ ಅದಕ್ಕಾಗಿ ನಾವೇ ತಲೆಗೊಳ್ಳಬೇಕಾಗಿಲ್ಲ. ನನ್ನ ಜವಾಬ್ದಾರಿ ಇದೆ ಮಕ್ಕಳಿಗಾಗಿ, ಮಕ್ಕಳ ಜೊತೆ ಕೆಲಸ ಮಾಡೋದು ನಾವು, ಮಕ್ಕಳನ್ನು ಸಂರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿ ಕೂಡ ನಮ್ಮ ಜೊತೆನಲ್ಲಿದೆ. ಹಾಗಾಗಿ ಅದಕ್ಕಾಗಿ ನಾವು ಕೆಲಸ ಮಾಡ್ತಕ್ಕಂಥದ್ದು ತುಂಬ ಒಳ್ಳೆಯದು. ಯಾರಿಗೆ ನಮ್ಮ ಸಸಿಧರ ಹೇಳ್ತಾ ಇದ್ರು, ನಮಗೆ ಪಾಠ ಮಾಡಿದ ಗುರುಗಳು ಕೂಡ ಅವ್ರಿಗೆ ಅಲ್ಲಿ ಬಂದೇಳಿಕೆ ನನ್ನ ಜೊತೆ ಹೇಳಿದರು, ನಮ್ಮ ಮೇಡಮ್ಗಳು ಕೂತಿದ್ದಾರೆ, ಮೇಡಮ್ಗೆ ಎಷ್ಟು ಸಂತೋಷ ಆಗಿರಬೇಕು, ಸಸಿಧರಿಗೆ ಎಷ್ಟು ಭಾವನೆ, ಒಂದು ಗೌರವಪೂರ್ವಕ ಭಾವನೆ ಹುಟ್ಟಿರ್ಬೋದು. ಎಲ್ಲ ಒಂದು ಕಡೆ ಆ ಮಕ್ಕಳು ಬೆಳಗ್ಗೆ ಬೆಳೆದು ಒಂದು ಹತ್ತಕ್ಕೆ ಹೋದಾಗ ನಿಮಗೂ ಕೂಡ ಆ ಮಗುವನ್ನ ಬೆಳೆಸಿದ್ರೆ, ನಿಮ್ಮ ಹಾಸ್ಟೆಲ್ಲೋ ನಿಮ್ಮ ಸ್ಕೂಲಲ್ಲೋ ಅಥವಾ ನಿಮ್ಮ ಗರಡಿಲೋ ಬೆಳೆದು ನಾಳೆ ಯಾರೋ ಒಂದು ಐಪಿಎಸ್ ಐಎಎಸ್ ದೊಡ್ಡ ಸ್ಥಾನಕ್ಕೆ ಹೋದಾಗ ಅದಕ್ಕಿಂತ ಆಗುವಂಥ ಆತ್ಮ ಸಂತೋಷ ಬೇಕಾಗಿತ್ತು. ನಮ್ಮ ಸಂಬಳ ಏನಿಲ್ಲಲ್ಲ, ಇವೆಲ್ಲ ಖರ್ಚಾಗಿ ಹೋಗಿರ್ತದೆ. ಆದರೆ ನಮ್ಮ ಬದುಕಿನಲ್ಲಿ ಮಾಡಿದಂಥ ಸೇವೆ, ನಾಳೆ ನೀವು ರಿಟೈರ್ಡ್ ಆಯಿತು, 30 ವರ್ಷ ಆಯಿತು, ನಾನು ಇನ್ನೊಂದು 2 ದಿವಸ ಕೆಲಸ ಮಾಡ್ತೀನಿ ಸ್ಕೂಲಲ್ಲಿ, ಯಾರೋ ಸೇರಿಸ್ತಾರೆ, ಒಂದೊಂದು ದಿವಸ ಕೊಡಿ ಯಾರೋ ಕೊಡಕ್ಕೆ ಕೊಡಿಸ್ತಾರ. ಇವತ್ತು ನನಗೆ ಕೊಟ್ಟಿದ್ದಾರೆ ಅವಕಾಶ, ಇವತ್ತು 30 ವರ್ಷ ಎಲ್ಲರಿಗೂ ಸಿಕ್ಕಲ್ಲ. ಎಷ್ಟು ಜನ ಅನಂತ ರೋಡಲ್ಲಿ ಬಿದ್ದಿದ್ದಾರೆ, ಕೆಲಸ ಅರ್ಜಿ ಹಾಕೊಂಡು ಸಿಕ್ಕದೆ ಒದ್ದಾಡ್ತಿದ್ದಾರೆ. ಏನೋ ನಿಮ್ಮ ಅಪ್ಪ ಅಮ್ಮನ ಪುಣ್ಯ, ನಮ್ಮ ಅಪ್ಪ ಅಮ್ಮನ ಪುಣ್ಯ, ನಮಗೊಂದು ಅವಕಾಶ ಸಿಕ್ಕಿದೆ. ಈ ಅವಕಾಶದಲ್ಲಿ ನಾವೇನು ಮಾಡ್ತೀವಿ, ನಾವು ರಿಟೈರ್ಡ್ ಆದ್ಮೇಲೆ ಕೂಡ ಇಷ್ಟು ಮಕ್ಕಳನ್ನು ಸಂರಕ್ಷಣೆ ಮಾಡಿದ್ದೀವಿ, ಇಷ್ಟು ಸೇವೆ ಮಾಡಿದ್ದೀವಿ ಅಂತೇಳಿ ರಿಟೈರ್ಡ್ ಆದ್ಮೇಲೆ ನಮ್ಗೆ ಸಿಗುತ್ತೆ ಆತ್ಮ ಸಂತೋಷ, ಅದಕ್ಕಿಂತ ಮುಖ್ಯವಾದಂಥದ್ದು ಯಾವುದೂ ಇಲ್ಲ. ನಮ್ಮ ಜೀವನದಲ್ಲಿ ಏನು ಸಾಕ್ಷಿ ಕೊಟ್ಟೆ ಬಿಟ್ಟಿರ್ತೀವಿ ನಾವು, ಏನಾದ್ರು ಬಿಡ್ಬೇಕಲ್ಲ. ಅಟ್ಲೀಸ್ಟ್ ಈ ಸೇವೆ ಮಾಡಲಿಕ್ಕೆ ನಿಮ್ಗೆಲ್ಲರಿಗೂ ಕೂಡ ಒಂದು ಅವಕಾಶ ಇದೆ. ರಿಟೈರ್ಡ್ ಆದ್ಮೇಲೆ ಏನು ಮಾಡೋಕ್ಕಾಗಲ್ಲ, ಕೈಲಿ ಶಕ್ತಿ ಇದ್ದಾಗ, ಅಧಿಕಾರ ಇದ್ದಾಗ ಇದೊಂದು ಕೆಲಸನ ಮಾಡ್ತಕ್ಕಂಥ ಒಂದು ಸ್ವಜವಾಬ್ದಾರಿ ಸ್ವಪ್ರೇರಣೆಯಿಂದ ನಾವು ಮಾಡಿದ್ರೆ ಖಂಡಿತ ಈ ಜನರೇಷನ್ ಅನ್ನು ನಾವು ಉಳಿಸ್ಬೋದು. ಈ ಪ್ರಸ್ತುತ ವಿಷಯಕ್ಕೆ ಬರ್ತೀನ, ಬಾಲ್ಯ ವಿವಾಹ. ಬಾಲ್ಯ ಅಂದ್ರೆ ವಿವಾಹ ಮಾಡುವಂತ ವಯಸ್ಸಲ್ಲ, ಬಾಲ್ಯದಲ್ಲಿ ಬೆಳೀತಕ್ಕಂಥ ಮಗು ತನ್ನ ಸಾಮರ್ಥ್ಯವನ್ನ ದೈಹಿಕವಾಗಿ ಮಾನಸಿಕವಾಗಿ ಸಾಮಾಜಿಕವಾಗಿ ತನ್ನ ನೆಲೆಗಟ್ಟಿಕೊಳ್ತಕ್ಕಂಥ ಸಂದರ್ಭ ಅದು. ತಾನು ಬೆಳೆದು ತನ್ನ ಬದುಕನ್ನು ರೂಪಿಸ್ಕೊಂಡು ತನಗೆ ಬೇಕಾದ ಎಲ್ಲ ಆಯಾಮಗಳನ್ನ ಕಲಿಸ್ಕೊಳ್ತಕ್ಕಂಥ ಸಂದರ್ಭ ಅದು. ಮದುವೆ ಮಾಡೋ ವಯಸ್ಸಲ್ಲ ಅದು. ಜಿಲ್ಲೆಯ ವಿವಿಧ ಪೊಲೀಸ್ ಠಾಣೆಗಳಲ್ಲಿ ದಾಖಲಾಗಿರುವಂತಹ NDPS ಕಾಯ್ದೆ ಪ್ರಕರಣಗಳಲ್ಲಿ ವಶಪಡಿಸಿಕೊಂಡಿರುವಂತಹ ಅಕ್ರಮ ಗಾಂಜಾವನ್ನು ಜಿಲ್ಲಾ ಡ್ರಗ್ಸ್ ಡಿಸ್ಪೋಸಲ್ ಕಮಿಟಿ ವತಿಯಿಂದ ನಾಶಪಡಿಸಲಾಯಿತು. ಬೀದರ್ ಜಿಲ್ಲಾ ವ್ಯಾಪ್ತಿಯಲ್ಲಿ ಅಕ್ರಮವಾಗಿ ಬೆಳೆಯುತ್ತಿರುವಂತಹ ಮತ್ತು ಮಾರಾಟ ಮಾಡ್ತಾ ಇರುವಂತಹ ಸುಮಾರು 15 ಪ್ರಕರಣಗಳ 687 ಹೆಚ್ಚು ಕಿಲೋ ಗಾಂಜಾವನ್ನು ಧನೂರ್ ಗ್ರಾಮದ ಇನ್ವೆರೋ ಬಯೋಟಿಕ್ ಜೈವಿಕ ತ್ಯಾಜ್ಯ ವಿಲೇವಾರಿ ಘಟಕದ ಕುಲುಮೆಯಲ್ಲಿ ಆ ಗಾಂಜಾವನ್ನು ನಾಶಪಡಿಸಲಾಯಿತು, ಅಂದರೆ ಸುಡಲಾಯಿತು. ವಶಪಡಿಸಿಕೊಂಡಿದ್ದ ಗಾಂಜಾವನ್ನು ಸಂಪೂರ್ಣವಾಗಿ ಜಿಲ್ಲಾ ಗಾಂಜಾ ಡಿಸ್ಪೋಸಲ್ ಕಮಿಟಿಗೆ ತೆಗೆದುಕೊಂಡು ಅದನ್ನು ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಚನ್ನಬಸವಣ್ಣ SL ಅವರ ನೇತೃತ್ವದಲ್ಲಿ ಸುಡಲಾಯಿತು. ಇತ್ತೀಚೆಗೆ ಗಾಂಜಾ ಜಿಲ್ಲೆಯಲ್ಲಿ ಅವ್ಯಾಹತವಾಗಿ ಮಾರಾಟ ಆಗ್ತಾಯಿತ್ತು, ಅಕ್ರಮವಾಗಿ
ಸಾಗಾಟ ಆಗ್ತಾ ಇತ್ತು. ಹೀಗಾಗಿ ಅದನ್ನು ಯಶಸ್ವಿಯಾಗಿ ಕಾರ್ಯಾಚರಣೆ ನಡೆಸಿ ಆರೋಪಿಗಳನ್ನು ಬಂಧಿಸಿ ಗಾಂಜಾ ಮತ್ತು ನಗದು ಹಣವನ್ನು ಮತ್ತು ಸಾಗಿಸಲು ಬಳಸಿರತಕ್ಕಂಥ ಅನೇಕ ವಾಹನಗಳನ್ನು ಕೂಡ ಎಸ್ ಪಿ ಅವರು ಹಾಗೂ ಅವರ ಮಾರ್ಗದರ್ಶನದಲ್ಲಿ ಜಿಲ್ಲಾ ಪೊಲೀಸ್ ಇಲಾಖೆಯ ಎಲ್ಲ ಸಿಬ್ಬಂದಿಗಳು ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಿದರು. ಆ ಒಂದು ಪ್ರತಿಫಲವಾಗಿಯೇ 687 ಕ್ಕೂ ಹೆಚ್ಚು ಕಿಲೋ ಗಾಂಜಾವನ್ನು ವಶಪಡಿಸಿಕೊಳ್ಳಲಾಯಿತು. ಅವುಗಳನ್ನು ಚೀಲಗಳಲ್ಲಿ ತುಂಬಿ ಧನ್ನೂರಿನ ಒಂದು ಆ ಒಂದು ಸುಡುವಂತಹ ಘಟಕದ ಕುಲುಮೆಯಲ್ಲಿ ಅದನ್ನು ಸಂಪೂರ್ಣವಾಗಿ ಸುಟ್ಟು ಇವತ್ತು ನಾಶ ಮಾಡಲಾಯಿತು. ಇದುವರೆಗೂ ಸುದ್ದಿ ಕೊಟ್ಟಿರುವ ನಾನು ಮಹಾರುದ್ರ ಡಾಕುಳಿಗೆ. ಮತ್ತೆ ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ವಂದನೆಗಳು.